ಒಂದ್ ಮಾತು ಹೇಳ್ತೀನ್ರಿ, ಜೀವ ಇದ್ದಂಗ್ಲೇ ನಿಮ್ ಗಂಡನ್ ಹೆಂಗ್ ಬೇಕಂಗ ಬಾಯಿಗೆ ಬಂದಂಗ ಕೆಟ್ಟ ಕೆಟ್ಟ ಮಾತಾಡಿ ಅವನ ಮನಸ್ಸನ್ನು ನೋಯ್ಸಕ್ ಹೋಗ್ಬೇಡ್ರಿ. ಜೀವ ಇದ್ದಂಗ್ಲೇ ನಿಮ್ ಗಂಡನ ಚೆನ್ನಾಗಿ ನೋಡ್ಕೊಳ್ರಿ, ಅವನ್ನ ಚೆನ್ನಾಗಿ ಮಾತಾಡ್ಸ್ರಿ, ಆತನನ್ನ ಚೆನ್ನಾಗಿ ಕಾಣ್ರಿ, ಆತನಿಗೆ ಚೆನ್ನಾಗಿ ಗೌರವ ಕೊಡ್ರಿ. ನಾಳೆ ಅವನು ಸತ್ತೋದ್ರೆ ನೀವೆಷ್ಟು ಪಡ್ಕೊಂಡ್ರು ನಿಮ್ ಗಂಡ ವಾಪಸ್ ಬರಲ್ಲ. ಜೀವ ಇದ್ದಂಗ್ಲೇ ನಿಮ್ ಹೆಂಡತಿನ ಕೆಲ್ಸದಾಳ ತರ ನೋಡ್ಬೇಡ್ರಿ. ಚುಚ್ಚು ಮಾತುಗಳಿಂದ, ಗಾಯಪಡಿಸುವಂತ ಮಾತುಗಳಿಂದ ನಿಮ್ಮ ಹೆಂಡತಿ ಮನಸ್ಸನ್ನ ನೋವುಪಡಿಸ್ಬೇಡ್ರಿ. ಜೀವ ಇದ್ದಂಗ್ಲೇ ನಿಮ್ಮ ಹೆಂಡತಿನ ಚೆನ್ನಾಗಿ ನೋಡ್ರಿ, ಚೆನ್ನಾಗಿ ಕಾಣ್ರಿ, ಚೆನ್ನಾಗಿ ಮಾತಾಡ್ಸ್ರಿ, ಚೆನ್ನಾಗಿ ಪ್ರೀತಿಸ್ರಿ. ಯಾಕಂದ್ರೆ ನಾಳೆ ಏನೋ ಬಂದು ಸತ್ತೋದ್ರೆ ನೀವು ಎಷ್ಟು ಪಡ್ಕೊಂಡ್ರು ಕೂಡ ನಿಮ್ಮ ಹೆಂಡತಿ ಮತ್ತೆ ವಾಪಸ್ ಬರಲ್ಲ. ಹಲೋ ಪ್ರೀತಿಯ ಮಕ್ಕಳೇ, ಜೀವ ಇದ್ದಂಗ್ಲೇ ನಿಮ್ ತಂದೆ ತಾಯಿಗಳನ್ನ ಕಾಲಿಗೆ ಕಸುವಾಗಿ ನೋಡ್ಬೇಡ್ರಿ. ಅವ್ರ ಬಗ್ಗೆ ಕೇವಲವಾಗಿ ಮಾತಾಡಬೇಡ್ರಿ, ಹಗುರವಾಗಿ ಮಾತಾಡಬೇಡ್ರಿ, ಅವ್ರನ್ನ ಕೇವಲವಾಗಿ ಕಾಣಬೇಡ್ರಿ. ಜೀವ ಇದ್ದಂಗ್ಲೇ ನಿಮ್ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ರಿ, ಚೆನ್ನಾಗಿ ಮಾತಾಡಿಸ್ರಿ, ಚೆನ್ನಾಗಿ ಪ್ರೀತಿ ಮಾಡ್ರಿ, ಚೆನ್ನಾಗಿ ಕಾಣ್ರಿ. ಯಾಕಂದ್ರೆ ನಾಳೆ ಏನಾದ್ರೂ ಬಂದು ಸತ್ತೋದ್ರೆ ನೀವ್ ಎಷ್ಟು ಬಾಯಿ ಪಡ್ಕೊಂಡ್ರು ಅವ್ರು ತಿರುಗಿ ಬರಲ್ಲ. ತಂದೆ ತಾಯಿಗಳೇ, ಜೀವ ಇದ್ದಂಗ್ಲೇ ನಿಮ್ ಮಕ್ಕಳನ್ನ ನೀವು ಬಹಳ ಕ್ರೂರವಾಗಿ ನೋಯಿಸ್ಬೇಡ್ರಿ. ಇಂಥವ್ರ ಹೊಟ್ಟೆಲಿ ಯಾಕನ ಹುಟ್ಟಿವಪ್ಪ, ಇಂಥವ್ರ ಹೊಟ್ಟೆ ಹುಟ್ಟೋದಕ್ಕಿಂತ ಬೇರೆ ಯಾರು ಹೊಟ್ಟೆ ಹುಟ್ಟಿದ್ರೆ ಚೆನ್ನಾಗಿರ್ತಪ್ಪ. ಅವ್ರಿಗೆ ಹಂಗ ಅನ್ಸಂಗ್ ನಡ್ಕೋಬೇಡ್ರಿ. ಅವ್ರನ್ನ ಚೆನ್ನಾಗಿ ಮಾತಾಡಿಸ್ರಿ, ಅವ್ರನ್ನ ಚೆನ್ನಾಗಿ ಕಾಣ್ರಿ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ರಿ. ಏನಾದ್ರು ಬಂದು ನಿಮ್ ಮಕ್ಕಳು ಸತ್ತೋದ್ರೆ ನೀವು ಎಷ್ಟು ಪಡ್ಕೊಂಡ್ರು ಮತ್ತೆ ನಿಮ್ ಮಕ್ಕಳು ವಾಪಸ್ ಬರಲ್ಲ. ಜೀವ ಇದ್ದಂಗ್ಲೇ ನಿಮ್ ಗಂಡನ್ನ ಚೆನ್ನಾಗಿ ನೋಡ್ಕೊಳ್ರಿ, ಜೀವ ಇದ್ದಂಗ್ಲೇ ನಿಮ್ ಹೆಂಡತಿನ ಚೆನ್ನಾಗಿ ನೋಡ್ಕೊಳ್ರಿ, ಜೀವ ಇದ್ದಂಗ್ಲೇ ನಿಮ್ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ರಿ, ಜೀವ ಇದ್ದಂಗ್ಲೇ ನಿಮ್ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ರಿ.